ನಮಸ್ತೆ. ಮಕ್ಕಳಿಗೆ ಮತ್ತು ದೊಡ್ಡೋರಿಗೆ ನೆಗಡಿ ಮತ್ತು ಕೆಮ್ಮು ಬಂದಾಗ ತಡೆಯೋದಕ್ಕೆ ಆಗಲ್ಲ. ಕೆಮ್ಮು ಅದರಲ್ಲೂ ಒಣ ಕೆಮ್ಮು ಜಾಸ್ತಿ ಆದಾಗ ಗಂಟಲು ನೋವು ಮತ್ತು ಎದೆ ನೋವು ಬಂದ್ಬಿಡುತ್ತೆ. ಈಗ ಒಂದು ಸರಳವಾದ ಮನೆಮದ್ದನ್ನು ಕೆಮ್ಮು ಮತ್ತು ನೆಗಡಿಗೋಸ್ಕರ ತಕ್ಷಣ ಕಫ ತೆಗೆದಾಕೋದಕ್ಕೆ ಹೇಳ್ಕೊಡ್ತೀನಿ. 1 ಲೋಟ ಹಾಲಿಗೆ ಅರ್ಧ ಲೋಟ ನೀರನ್ನು ಸೇರಿಸಿ ಕಾಯೋದಕ್ಕಿಡಿ. ಶುಂಠಿಯನ್ನು ಸಿಪ್ಪೆ ತೆಗೆದು ಚಚ್ಚಿ ಹಾಲಿಗಾಕಿ ನಂತರ ಮೆಣಸನ್ನು ಚಚ್ಚಿ ಹಾಕಿದ್ರೆ ತುಂಬ ಒಳ್ಳೆಯದು, ಅಥವಾ ಮೆಣಸು ಪುಡಿ ಇದ್ರೂ ಅದನ್ನು ಹಾಕ್ಬೋದು. ಅದರ ಜೊತೆಗೆ ಅರಿಶಿನ ಪುಡಿ ಸ್ವಲ್ಪ ಮತ್ತು ಸುಮ್ಮನೆ ರುಚಿಗೆ ಅಂತ 1-2 ಏಲಕ್ಕಿಯನ್ನು ಚಚ್ಚಿ ಹಾಕಿ ಇದನ್ನು ಹಾಲಿಗಾಕಿ ಕುದಿಸಿ ನಂತರ ಕುಡೀರಿ, ಅಥವಾ ಚಿಕ್ಕ ಮಕ್ಕಳಿಗೂ ಕೊಡ್ಬೋದು. ಇದು ತಕ್ಷಣಕ್ಕೆ ಕಫವನ್ನು ಕತ್ತರಿಸುತ್ತೆ. ನೆಗಡಿ ಮತ್ತು ಕೆಮ್ಮು ಅತಿ ಬೇಗನೆ ಸರಿಯಾಗುತ್ತೆ. ಇದರ ಜೊತೆಗೆ ಬಿಸಿನೀರನ್ನು ಕುಡಿಯೋದು ಇನ್ನೂ ಒಳ್ಳೆಯದು. ಈ ಒಳ್ಳೆಯ ಮಾಹಿತಿ ನಿಮಗಿಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಉಪಯುಕ್ತವಾದ ಮಾಹಿತಿಯನ್ನು ನೋಡೋಣ. ಧನ್ಯವಾದಗಳು.